क्षेत्र नन अनदान होता नन गुर्मिटल यो पटण अपमान नं फोटो पुण्यात्मर बीजेपी पाप इवि तरल योग्यते रूपये तरल इवती रूपये अनदान तरल नं फोटो अपमान अण दिन नं फोटो अपमान अण ಮೂವತ್ತೊಂದು ದಿನ ಈ ಗುರುಮಿಟ್ಕಲ್ ಕ್ಷೇತ್ರದ ಜನ ಊರು ಊರಿಗೆ ತಾಂಡ ತಾಂಡಿ ವಾರ್ಡ್ ವಾರ್ಡಿಗೆ ಅಂತಂದ್ರೆ ನನ್ನ ಫೋಟೋ ನಿಂದಿರಿಸಿ ಹಾಲಿನ ಅಭಿಷೇಕ ಮಾಡಿದ್ರು ಹಾಗಾಗಿ ಮುಂದಿನ 50 ದಿನದಾಗ ನಾನು ಇವತ್ತೆಲ್ಲೋ ಮಧ್ಯಾಹ್ನ ಹೇಳ್ತಿದ್ದೆ ವಿಡಿಯೋದರ ಮುಂದೆ ತಲೆ ಮೇಲೆ ನೆತ್ತಿ ಮೇಗ ಸುಡ ಸುಡ ಸೂರ್ಯ ಹುಟ್ಟದು ಎಷ್ಟು ಸತ್ಯ ಅದ ಇನ್ನ 50 ದಿನ ಕೌಂಟಿಂಗ್ ಡೇ ಸ್ಟಾರ್ಟ್ ಮಾಡ್ರಿ ನೀವು ಕಾಂಗ್ರೆಸ್ ದೋ ಬಿಜೆಪಿ ದೋ इन 50 दिन राज्य के पंचरत्न योजना बरतक केवल 50 दिन मानवीय सरदार एनपत्तरे विधानसभा अदे गिफ्ट को हण नि मुख्यमंत्री आगे बे आगे आगती हण ना बेगे नम तंदी एम एल आग आशीर्वाद ऐनोनी मणिकेमूर नम मध्य अल्ली बेगे ताव भेटी को सल ना 101 लिंग स्थापना बंडेपण्णूरी भारत तक बंद्रण बीजेपी दूर कांग्रेस वर्ष ईद वर्ष नागनगौड़ा निम्लू गतिरतक ये कारण यू तले कड़स्कबारू इले बंदर निम् कुटुंब निम् अण्णन तम नहीं कुंत हाकद्रे नम इपत्क सवि नाक नूर एवं ओटली आरस कल्री नान विश्वास इटकी सल कुमारस्वामी सर नानक वर्ष सेवेद नम अपन डबल लीड बंद निम मुख तोर्तनी इला तोर्सल सेवे मी निने दुड़ी दुड़ी एनप्रे ग्वाले कटिक मेव हाको ऐन डांस बंद एनप्रे कटिग ए मेव कटे तीर्मान हण इवतु राजकीय नम कुटुंब इवत्तु विधानसभा होगी अंतर्रे क्षेत्र जन इतनी ना विधानसभा होगी अदे हेल्ती क्षेत्र जन ऋण यू ना तीरसक अदे रीतली कुमारस्वामी ऋण नन तीरसक जीवन गुरुमिटकल क्षेत्र जनते कुमारस्वामी राजकीय मातार अलीवर जो और जो साय ना तीर्मानी बहुत जन हण विषय आडियो केस बहुत दुड प्रमाण नागनगौड मग ऐन दुड कुमारस्वामी हर स्वल्प अपाद अदर बे स्वल्प दयमी विषय एरने नम कार्यकर्त बहुत नाराज इतक विषय एमपी इलेक्षन वल मन ऐनप्रे ना स्वंत रोक खर्च मेनप्रेमी कांग्रेस विरोध सदाशिव रेड्डी नागनगौड़ सुदीर्घवा होराट अनिवार्यवा या नम राजकीय जीवन आरंभ अंत नहीं मीरक बरंग आवत्पत्र ना स्वंत दुड्डू ना खर्च कार्यकर्त खरगे नागनगौड़ मगन हत कोटि हत कोटि रूपये कोटारंक अपवाद इवेलक दयमी निम्बे काल बीड़ी उत्तर ऐनप्रेक हण इवतु बीजेपी राष्ट्रीय युवा घटक अध्यक्ष स्टेटमेंट को अद्क उत्तर को विराम को तेजस्वी सूर्य अंतु इवत सुमार हण यरगोल गुरुमिटकल 63 किलोमीटर आगे 63 किलोमीटर नम युवक 12 दिन ऐनप्रे आगे रात्रि ऐनप्रेडी तंड प्रयुक्त आप पाप होगा नो अलो पेपर वर्गो स्टेटमेंट को दक्षिण दे जे डी एस ऐनप्रे नगनाणे अल नडल इन इलेन नड़ीत अंतर्रे अप तेजस्वी सूर्य विमान विमान दागले किड़े गल नम पक्ष बेना बहला सल ग्राम बंदे वेदिके मेले बहुत जन भविष्य गुरुमिटकल भविष्य युव नायक कुंती सदाशिव रेड्डी जो नागनगौड़ जो केस नायक कुंती निम्म मार्गदर्शन युवक बलग तक नम तंदू मे ऐनप्रेवत वर्ष मेलपट सीनियर सभे अल्ले युवक स्वप्प शरणगौड़
ಬಹಳ ಒತ್ತು ಕೊಡ್ತಾರಂತ ಹಾಗಂತ ನಾವೇನು ಯಜಮಾನರನ್ನ ಬಿಟ್ಟಿಲ್ಲ ನಿಮ್ಮ ಮಾರ್ಗದರ್ಶನ ತಗಂತೀವಿ ಯಾಕಂತಂದ್ರೆ ಸ್ವಲ್ಪ ರಾಜಕೀಯಕ್ಕೆ ನಾವು ಬಂದಿರತಕ್ಕಂತದ್ದೇ ಒಂದು ತಲೆಮಾರಲಿಂದ ಒಂದು ತಲೆಮಾರು ಬದಲಾವಣೆ ಮಾಡಬೇಕಂತ ನಿಮ್ಮನ್ನ ಯಾರು ಬಿಡಂಗಿಲ್ಲ ನಿಮ್ಮೆಲ್ಲರದ್ದು ಋಣ ಏನು ಕೊಡ್ತಾರೆ ನಮ್ಮ ಕುಟುಂಬದ ಮೇಲಾದ ಆ 5 ವರ್ಷ ಕುಮಾರಸ್ವಾಮಿ ಅವರ ಸರ್ಕಾರ ಬಂತಂದ್ರೆ ವೇದಿಕೆ ಮೇಲೆ ಕೂತಿರತಕ್ಕಂತ ಎಲ್ಲ ನಾಯಕರು ವೇದಿಕೆ ಮುಂಭಾಗದಲ್ಲಿ ಕೂತಿರತಕ್ಕಂತ ಕಾರ್ಯಕರ್ತರು ಅಯ್ಯ 5 ವರ್ಷ ಕುಮಾರಸ್ವಾಮಿ ಅವರು ಏನು ಕೊಡ್ತಾರೆ ಮುಖ್ಯಮಂತ್ರಿ ಆದ್ರೆ ಖಂಡಿತವಾಗೂ ನಿಮಗೆಲ್ಲರಿಗೂ ಒಳ್ಳೆ ಒಳ್ಳೆ ಸ್ಥಾನಗಳದ ಕುಂದಿಸಿ ನಾನು ಏನು ಕೊಡ್ತಾರೆ ಇಲ್ಲೇ ಕೂತಿರ್ತೀನಿ ಗೌರ್ಮೆಂಟ್ ಕಲ್ಲಕ್ಕೆ ನಿಮಗೆಲ್ಲರಿಗೂ ಒಳ್ಳೆ ಒಳ್ಳೆ ಸ್ಥಾನ ನಾನು ಏನು ಕೇಳಂಗಿಲ್ಲ ನನಗೇನು ಬೇಕೂ ಆಗಿಲ್ಲ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರೆ ಗೊತ್ತಲ್ಲ 12 ತಿಂಗಳದಾಗ ನಾವು ಯಾದಗಿರಿ ಜಿಲ್ಲೆದಾಗ ಆಡಳಿತ ಮಾಡಿದ ಹಣ ಒಂದೊಂದು ಹೇಳಿ ನಾನು ಮಾತು ಮುಗಿಸ್ತೀನಿ ನಿಮ್ಮ ಅವಧಿದಾಗ ಒಂದು ಪಿಡಿಓಲಿಂದ ಹಿಡಿದು ಡಿಸಿ ತಾನೆ ಅಂತ ಕೊಟ್ಟರೆ ನಾನು ಹೇಳಿದಕ್ಕೆ ಅಂತವರ ಅಧಿಕಾರಿಗಳು ಹಾಕಿ ಕೊಟ್ಟಿರೋಣ ಆ ದೇವರ ಸಾಕ್ಷಿಯಾಗಿ ಯಾವ ಒಬ್ಬ ಅಧಿಕಾರಿ ಹತ್ರ ನಾನು 1 ರೂಪಾಯಿ ತಗೊಂಡಿಲ್ಲ ಯಾರ ಹತ್ರನೂ ನಾನು 1 ರೂಪಾಯಿ ತಗೊಂಡಿಲ್ಲ ಅದೇ ವಿಶ್ವಾಸ ಅಂತ ಕೊಟ್ಟರೆ ಒಂದು ಅಧಿಕಾರಿಗಳು ನಾನು ಬಹಳ ಸರ್ಕಾರಿ ನೌಕರರಿಗೆ ಇವತ್ತಿಗೆ ನಾನು ಯಾವತ್ತು ಕೈ ಚಾಚಿಲ್ಲ ಅವರು ಎಲ್ಲದ ಕೆಲಸ ನಾನು ಮಾಡಿಲ್ಲ ಅವರು ನಮ್ಮ ಬಗ್ಗೆ ಒಳ್ಳೆ ವಿಶ್ವಾಸ ಇಟ್ಕೊಂಡರ ನಾನು ಒಂದು ಕ್ಷೇತ್ರದ ಜನತೆಗೆ ನನ್ನ ನಂಬಿಕೆ ಇರತಕ್ಕಂತ ಯುವಕರಿಗೆ ಹೇಳತಕ್ಕಂತದ್ದು ಇಷ್ಟೇ ನಿಮಗೋಸ್ಕರ ಯಾವ ಅಂತಕ್ಕೆ ಬೇಕಾದರೂ ನಾವು ಹೋರಾಟ ಮಾಡ್ತೀವಿ ನಿಮಗೋಸ್ಕರ ನಾವು ಇರ್ತೀವಿ ಚುನಾವಣೆ ದಿನ ಆದ ಚುನಾವಣೆ ವರ್ಷ ಆದ ನಾಳೆಯಿಂದ ಮತ್ತೆ ಚುನಾವಣೆಗಳು ತಯಾರಿ ಮತ್ತೆ ನಾವು ಮಾಡಬೇಕು ಅನೇಕ ಕಾರ್ಯಕ್ರಮ ಐತಿ ಈಗ ಕನಕ ಬೋಧ ಉದ್ಘಾಟನೆ ಆಯಿತು ಬಂಡೆಪ್ಪನವರು ಬಂದಿದ್ರು ಅಂಬೇಡ್ಕರ್ ಮೂರ್ತಿ ಜಗಜೀವನರ ಮೂರ್ತಿ ಮಾಡಿದ್ವಿ ಅನ್ನದಾನಿ ಅಣ್ಣವರು ಮತ್ತೆ ಎಂಟ್ರಪ್ಪ ಅಣ್ಣವರು ಎಲ್ಲರೂ ಬಂದಿದ್ರು ನಮ್ಮ ಔದಿದಾಗ ಯಾರು ಮಾಡಲಾರದಂತ ಕೆಲಸ ಮಾಡಿವಿ ಮುಂದೆ 5 ವರ್ಷದ ಕುಮಾರಸ್ವಾಮಿ ಆದ್ರೆ 224 ಕ್ಷೇತ್ರದ ಎಂಎಲ್ಎ ಅವರು ಅವರು ಬಂದು ಹೆಲಿಕಾಪ್ಟರ್ಗೆ ಬಂದು ತಿರುಗಾಡಬೇಕು ಗುರುಮಿಟ್ಕಲ್ ಅಂದ್ರೆ ಏನಪ್ಪ ಬಾರಿ ಮಾಡಿರಲ್ಲ ಕೆಲಸ ಅಂತ ಖಂಡಿತವಾಗೂ ನೀವು ಇಟ್ಟಿರತಕ್ಕಂತ ವಿಶ್ವಾಸನ ಉಳಿಸ್ಕೊಂತೀರಿ ಅಂತ ತಿಳ್ಕೊಂಡು ಹೇಳಿ ಇವತ್ತು ಈ ಒಂದು ಅದ್ದೂರಿ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಶ್ರಮ ವಹಿಸಿರತಕ್ಕಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಂದ ಹಿಡಿದು ವೇದಿಕೆ ಮೇಲೆ ಕೂತಿರತಕ್ಕಂತ ಎಲ್ಲ ನಾಯಕರು ಅಮ್ಮ ತಾಯಿಯಂದ್ರೆ ಇವತ್ತೇನೋ ನೀವು ಅಶ್ವಗದ ಅಂತ ತಿಳ್ಕೊಂಡು ಹೋದ್ರು ಅಡಿಗೆ ಮಾಡೋದು ಅಂತ ತಿಳ್ಕೊಂಡು ಹೋದ್ರು ಬಹಳಷ್ಟು ಜನ ಪದಾಧಿಕಾರಿಗಳು ಇದ್ರಿ ತಾಯಿಯಂದ್ರಿದ್ರಿ ಮೊನ್ನೆ ಒಂದು ಅದ್ಭುತ ಕಾರ್ಯಕ್ರಮ ಸ್ವಸಹಾಯ ಸಂಘಗಳ ಜೊತೆ ಮಾಡಿರತಕ್ಕಂಥದ್ದು ನೀವೇನೋ ಬಹಳ ಒಂದು ದೊಡ್ಡ ವಿಶ್ವಾಸ ಇಟ್ಟಿರಿ ಖಂಡಿತವಾಗಿ ಆ ವಿಶ್ವಾಸ ಉಳಿಸ್ಕೊಂತೀರಿ ಒಂದು ಯುವ ಸಂವಾದದಾಗ ನೀವೇನೇನು ಕೊಟ್ಟಿರಿ ಅದನ್ನೆಲ್ಲನೂ ಮಾಡ್ತಕ್ಕಂಥದ್ದು ಕೆಲಸ ಗುಡಿಸು ಮುಕ್ತ ಗುರುಮಿಟ್ಕಲ್ಲು ಭ್ರಷ್ಟಾಚಾರ ರಹಿತ ಆಡಳಿತ ಕಡೇಚೂರು ಬಾಡಿಯಲ್ದಾಗ ಫ್ಯಾಕ್ಟ್ರಿ ಮತ್ತೆ ಏನ್ಪತ್ತಂದ್ರೆ ನಮ್ಮ ಒಂದು ರೈತರಿಗೆ 24 ತಾಸು ವಿದ್ಯುತ್ ಈ ಒಂದು ಕೆಲಸಗಳನ್ನು ಮಾಡಿದ್ರೆ ಮಾತ್ರ ಗುರುಮಿಟ್ಕಲ್ನ ಮುಂದಿನ ಸಲ ಓಟ್ ಕೇಳಕ್ಕೆ ಬರ್ತೀರಿ ಇಲ್ಲ ಅಂತಂದ್ರೆ ಈ ಮುಖ ಯಾವತ್ತೂ ಗುರುಮಿಟ್ಕಲ್ನ ತೋರಿಸಂಗಿಲ್ಲ ಅಂತ ಈಗಾಗಲೇ ನಾನು ಮಾತು ಕೊಟ್ಟಿರೋಣ ಆ ಮಾತನ್ನ ಏನ್ಪತ್ತಂದ್ರೆ ನೀವು ಉಳಿಸ್ಬೇಕಂತ ತಿಳ್ಕೊಂಡು ಹೇಳಿ ಈ ಕಾರ್ಯಕ್ರಮದ ಯಶಸ್ವಿಗೆ ಶ್ರಮ ವಹಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ಧನ್ಯವಾದಗಳನ್ನು ತಿಳಿಸಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ನಾಯಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ನಾನು ಇನ್ನೂ ಒಂದು ಮಾತು ಹೇಳ್ತೀನಿ ಕುಮಾರಸ್ವಾಮಿ ಅವರು ಭಾಷಣ ಮುಗಿಯುವವರೆಗೂ ಯಾರಾದರೂ ಎದ್ರೆ ದಯಮಾಡಿ ವಾಹನಗಳು ತೆಗಿಬಾರದು ಈಗಾಗಲೇ ಬಹಳ ಲೇಟ್ ಆಗ್ಯದ ನಾನು ಮುಖಂಡರಿಗೆ ನಾಯಕರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ ಅಣ್ಣವ್ರ ಭಾಷಣ ನೀವು ಕೇಳಬೇಕು ನಿಮ್ಮ ಕೈ ಮುಗಿದು ನಾನು ಕೇಳ್ತೀನಿ ಯಾರೂ ಸ್ಥಳದ ಬಿಟ್ಟು ಎದ್ದು ಹೋಗಬಾರ್ದು ನನಗೆ ಅಗೌರವ ಮಾಡಿದಂಗೆ ಆಗ್ತದೆ ನೀವು ಎದ್ದೋದ್ರೆ ನೀವು ಯಾರಾದರೂ ಸ್ಥಳ ಬಿಟ್ಟು ಎದ್ದೋದ್ರೆ ನನಗೆ ಅಗೌರವ ಮಾಡಿದಂಗೆ ಆಗ್ತದ ಅಗೌರವ ಕೆಲಸ ನೀವು ಮಾಡಲ್ಲ ಅಂತ ತಿಳ್ಕೊಂಡು ನಾನು ಅನ್ಕೊಂಡಿನಿ ಹಾಗಾಗಿ ನೀವೆಲ್ಲರೂ ಶಾಂತಿ ರೀತಿಯಿಂದ ಅಣ್ಣವ್ರು ಹೇಳ್ತಕ್ಕಂಥದ್ದು ಕೇಳಬೇಕಂತ ತಿಳ್ಕೊಂಡು ಹೇಳಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಮುಖಂಡರಿಗೂ ತಾಯಿಯಂದಿರಿಗೂ ಯುವಕರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳಿ ಅಣ್ಣ ನನಗೆ ಹೆಚ್ಚು ಕಡಿಮೆ ಪಂಚರತ್ನ ಕಾರ್ಯಕ್ರಮ ಕೊನೆಯದ ಕಾರ್ಯಕ್ರಮ ನಂದೇನು ಅಂತ ತಿಳ್ಕೊಂಡು ಅಂತಂದ್ರೆ ಇವತ್ತು ಅನಿಸ್ಲಿಕ್ಕತ್ತದ ಹಾಗಾಗಿ ಇದಾದ್ಮೇಲೆ 26ನೇ ತಾರೀಕು ಸಮಾವೇಶಕ್ಕೆ ನಾವೆಲ್ಲರೂ ಹೋಗ್ಬೇಕಾಗ್ಯದ ಮತ್ತೊಮ್ಮೆ ತಮ್ಗೆಲ್ಲರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ನಾನು ಅಲ್ಲಿ ಹಿಂದೆ ಇರ್ತಕ್ಕಂಥ ಯಜಮಾನರಿಗೆ ಮುಖಂಡರಿಗೆ ಈಗಾಗಲೇ ನಿಮ್ಗೆಲ್ಲರಿಗೆ ಹೇಳಿರ್ತಕ್ಕಂಥದ್ದಾದ ಸಭೆಗ ಕಾರ್ಯಕ್ರಮದಾಗ ಶಿಸ್ತು ಮತ್ತು ಶಾಂತಿ ಕಾಪಾಡಬೇಕಂತ ಯಜಮಾನರು ಯಾರು ಹೋಗಬಾರದು ಯಾರು ವಾಹನಗಳ ತೆಗಿಬಾರದು ಕುಮಾರ್ ಅಣ್ಣವರು ಭಾಷಣ ಆಗುವವರೆಗೂ ಯಾರು ಏನ್ಪತ್ತಂದ್ರೆ ಕದಲ್ಬಾರ್ದು ಅಂತ ಹೇಳಿ ನನ್ನ ಮಾತಿಗೆ ವಿರಾಮಿಸ್ತೀನಿ ನಮಸ್ಕಾರ ಜೈ ಕುಮಾರ್ ಅಣ್ಣ ಜೈ ಜೆಡಿಎಸ್ ಯೂಟ್ಯೂಬ್ ನಲ್ಲಿ ಸಬ್ಸ್ಕ್ರೈಬ್ ಆಗಿ ಫೇಸ್ಬುಕ್ ನಲ್ಲಿ ಫಾಲೋ ಮಾಡಿ ವೆಬ್ಸೈಟ್ ಲಾಗಿನ್ ಆಗಿ ಕಂಪ್ಲೀಟ್ ನ್ಯೂಸ್ ಓದಿ.